ಹೆಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಸರೋಜಾ. ಸ್ನೇಹಿತರೆ, ನಾನು ಈ ದಿನ ನಿಮಗೆ ಈ ಒಂದು ಅಗಾರೋ ಅವರ ವಾಲ್ಯೂಮೈಸರ್ ಏರ್ ಡ್ರೈಯರ್ನ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ. ಎಲ್ಲ ಏರ್ ಡ್ರೈಯರ್ಸ್ ಕೂಡ ಏರ್ಸ್ನ ಡ್ರೈ ಮಾಡುತ್ತೆ, ಆದರೆ ಈ ಒಂದು ಅಗಾರೋ ಅವರ ಪ್ರೊಫೆಷ್ನಲ್ ವಾಲ್ಯೂಮೈಸರ್ ಏರ್ ಡ್ರೈಯರ್ ಬಂದು ಕೂದಲನ್ನು ಡ್ರೈ ಮಾಡೋದ್ರ ಜೊತೆಗೆ ಸ್ಟೈಲ್ ಸಹ ಕೂಡ ಮಾಡುತ್ತೆ ಅಂತಲೇ ಹೇಳ್ಬೋದು. ಪಾರ್ಲರ್ನಂತೆ ನೀವು ಪ್ರೊಫೆಷ್ನಲ್ ಲುಕ್ನ ಸಹ ಕೂಡ ಮನೆಯಲ್ಲೇ ಪಡ್ಕೊಳ್ಬೋದು. ಅದೇಕಪ್ಪ ಅಂತೀರಾ? ಸೊ ನೋಡ್ಬೋದು, ನಾನು ಇಲ್ಲಿ ಬ್ರಷ್ನ ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಸಹ ಕೂಡ ಈಟ್ ಸೆಟ್ಟಿಂಗ್ ಇರುತ್ತೆ. ಸೊ ಅದನ್ನು ನೀವು ಸೆಟ್ ಮಾಡಿ ಆದಷ್ಟು ನೀವು ತಲೆಗೆ ಸ್ನಾನ ಮಾಡಿದ ನಂತರ ಮೇಲೆ ಇರುವಂತಹ ಜಾಸ್ತಿ ನೀರನ್ನು ನೀವು ಒಂದು ಟವಲ್ ಸಹಾಯದಿಂದ ಕ್ಲೀನಾಗಿ ತೆಗೆದುಕೊಳ್ಬೇಕಾಗತ್ತೆ. ನಂತರ ನಿಮ್ಮ ತಲೆ ಕೂದಲನ್ನು ಈ ರೀತಿಯಾಗಿ ಈ ಒಂದು ಅಗಾರೋ ಅವರ ಪ್ರೊಫೆಷ್ನಲ್ ವಾಲ್ಯೂಮೈಸರ್ ಏರ್ ಡ್ರೈಯರ್ನ ಬಳಸಿ ಏರ್ನ ಡ್ರೈ ಮಾಡಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ನಾನು ಯಾವ ರೀತಿಯಾಗಿ ನೀವು ಕೋಮ್ ಯಾವ ರೀತಿ ಮಾಡ್ತಿರೋ ತಲೆಗೆ, ಸೊ ಅದೇ ರೀತಿಯಾಗಿ ಮಾಡ್ಕೊಳ್ಳೋದು ಅಷ್ಟೇ. ಅತಿ ವೇಗವಾಗಿ ನಿಮ್ಮ ತಲೆ ಕೂದಲು ಡ್ರೈ ಆಗೋದಕ್ಕೆ, ಸ್ಟೈಲ್ ಆಗೋದಕ್ಕೆ ಈ ಒಂದು ಬ್ರಷ್ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಬ್ರಷ್ ನಿಮ್ಮ ತಲೆ ಕೂದಲನ್ನು ಡ್ರೈ ಮಾಡೋದ್ರ ಜೊತೆಗೇ ನಿಮ್ಮ ತಲೆ ಕೂದಲ ವಾಲ್ಯೂಮ್ನ ಸಹ ಕೂಡ ಜಾಸ್ತಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ವೇವಿ ಲುಕ್ ಕೊಡೋದಕ್ಕೆ ಸಹ ಕೂಡ ಈ ಒಂದು ಬ್ರಷ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನೋಡ್ಬೋದು, ನೋಡ್ತಿದ್ದಂಗೆ ನನ್ನ ತಲೆ ಕೂದಲು ಎಷ್ಟು ವೇಗವಾಗಿ ಡ್ರೈ ಆಗ್ತಿದೆ, ಅದರ ಜೊತೆಗೆ ನನ್ನ ತಲೆ ಕೂದಲ ವಾಲ್ಯೂಮ್ ಸಹ ಕೂಡ ಎಷ್ಟು ಚೆನ್ನಾಗಿ ಜಾಸ್ತಿ ಆಗ್ತಿದೆ ಅಂತ. ಅಲ್ಲದೆ ನಿಮ್ಮ ತಲೆ ಕೂದಲಲ್ಲಿರುವಂತಹ ಒಂದು ಫ್ರಿಝಿನೆಸ್ನ ರಿಡ್ಯೂಸ್ ಮಾಡಿ ನಿಮ್ಮ ತಲೆ ಕೂದಲನ್ನು ಸ್ಮೂತ್ ಮಾಡೋದಕ್ಕೆ ಸಹ ಕೂಡ ಈ ಒಂದು ಬ್ರಷ್ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಿರ್ಬೋದು ಯಾವ ರೀತಿಯಾಗಿ ಯೂಸ್ ಮಾಡ್ತಿದ್ದೀನಿ ಅಂತ. ಎಷ್ಟು ಬೇಗನೆ ನನ್ನ ತಲೆ ಕೂದಲು ಡ್ರೈ ಆಗ್ತಿದೆ, ವಾಲ್ಯೂಮ್ ಜಾಸ್ತಿ ಆಗ್ತಿದೆ. ನೀವು ಮನೆಯಲ್ಲೇ ಆರಾಮಾಗಿ ನಿಮ್ಮ ತಲೆ ಕೂದಲಿಗೆ ಬೇಕಾದಂತಹ ಒಂದು ಸ್ಟೈಲ್ನ ನೀವು ಈ ಒಂದು ಬ್ರಷ್ನಿಂದ ಆರಾಮಾಗಿ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ನಿಮ್ಮ ತಲೆ ಕೂದಲನ್ನು ವೇವಿ ಮಾಡೋದಕ್ಕೆ, ಅದರ ಜೊತೆಗೆ ಕರ್ಲಿ ಮಾಡೋದಕ್ಕೂ ಸಹ ಕೂಡ ಈ ಒಂದು ಬ್ರಷ್ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಈ ಬ್ರಷ್ನ ಯೂಸ್ ಮಾಡಿದಾಗೆಲ್ಲ ಸಹ ಕೂಡ ತುಂಬ ಏನೂ ಆಗೋದಿಲ್ಲ, ಅಂದರೆ ತುಂಬ ಬಿಸಿ ಆಗೋದಿಲ್ಲ, ಮತ್ತು ನಿಮ್ಮ ಸ್ಕಾಲ್ಪ್ಗೆ ಸಹ ಕೂಡ ಬರ್ನ್ ಆಗೋದಿಲ್ಲ. ಸ್ಕಾಲ್ಪ್ಗೂ ಸಹ ಕೂಡ ಈ ಒಂದು ಬ್ರಷ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಒಂದು ಬರ್ನ್ ಆಗುವಂಥ ಚಾನ್ಸಸ್ ಅನ್ನೋದು ಇರೋದಿಲ್ಲ. ಈ ಒಂದು ವಾಲ್ಯೂಮೈಸರ್ ಏರ್ ಬ್ರಷಿಂದ ಫಾಸ್ಟ್ ಏರ್ ಡ್ರೈ ಸಹ ಕೂಡ ಆಗುತ್ತೆ. ಅಲ್ಲದೆ ವೇವಿ ಎಡ್ಜಸ್ನ ಸಹ ಕೂಡ ನೀವು ಪಡ್ಕೊಳ್ಬೋದು. ನಿಮ್ಮ ತಲೆ ಕೂದಲು ವಾಲ್ಯೂಮ್ ಸಹ ಕೂಡ ಹೆಚ್ಚುತ್ತೆ ಈ ಒಂದು ಬ್ರಷ್ನಿಂದ. ಇದರಲ್ಲಿರುವಂತಹ ಸೆರಾಮಿಕ್ ಟರ್ಮಲೈನ್ ಅನ್ನೋದು ಕೂದಲನ್ನು ಸ್ಮೂತ್ ಮಾಡುತ್ತೆ, ಶೈನ್ ಮಾಡುತ್ತೆ, ಫ್ರೀಸ್ ಮಾಡುತ್ತೆ. ಅದರ ಜೊತೆಗೆ ಮಾಯ್ಶ್ಚರ್ನ ಸಹ ಕೂಡ ಲಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ಇದರಲ್ಲಿ 3 ಈಟ್ಸ್ ಸೆಟ್ಟಿಂಗ್ ಮಾಡ್ಬೋದು, ಮತ್ತು 2 ಸ್ಪೀಡ್ಸ್ನ ಸಹ ಕೂಡ ನೀವು ಸೆಟ್ಟಿಂಗ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಅಂದರೆ 3 ಈಟ್ ಸೆಟ್ಟಿಂಗ್ ಇರುತ್ತೆ, ಮತ್ತು 2 ಸ್ಪೀಡ್ ಸೆಟ್ಟಿಂಗ್ ಸಹ ಕೂಡ ಇರುತ್ತೆ. ಅಲ್ಲದೆ ಇದರಲ್ಲಿರುವಂತಹ ಒಂದು ಆ್ಯಂಟಿ ಸ್ಕಾಲ್ಡಿಂಗ್ ಪ್ರಾಪರ್ಟಿ ಬಂದು ಸ್ಕಾಲ್ಪ್ನ ಬರ್ನ್ ಆಗೋದ್ರಿಂದ ಪ್ರೊಟೆಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ಇದರಲ್ಲಿರುವಂತಹ 360 ಡಿಗ್ರಿ ಮೂಮೆಂಟ್ ಅನ್ನೋದು, ನಂತರ ಎರ್ಗೋನೋಮಿಕ್ ಹ್ಯಾಂಡಲ್ ಅನ್ನೋದು ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಕಷ್ಟ ಇಲ್ಲದೇ ಬ್ರಷ್ನ ಆರಾಮಾಗಿ ಉಪಯೋಗ ಮಾಡೋದಕ್ಕೆ ಈ ಒಂದು ಹ್ಯಾಂಡಲ್ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನೋಡ್ತಾ ನನ್ನ ತಲೆ ಕೂದಲು ಎಷ್ಟು ವೇವಿನೆಸ್ ಆಗಿದೆ, ನಂತರ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಅಂತ. ಇನ್ ಕೇಸ್ ಏನಾದರೂ ಈ ಒಂದು ಬ್ರಷ್ ನಿಮಗೂ ಬೇಕು ಅಂದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ. ಆ ಲಿಂಕ್ನ ಮುಖಾಂತರ ಈ ಒಂದು ಬ್ರಷ್ನ ನೀವು ಆರಾಮಾಗಿ ಬೈ ಮಾಡ್ಬೋದು ಅಂತಲೇ ಹೇಳ್ಬೋದು. ಅಲ್ಲದೆ ನೀವು ಮನೆಯಲ್ಲೇ ಏರ್ ಸ್ಟೈಲ್ನ ಮಾಡೋದಕ್ಕೆ ಈ ಒಂದು ಅಗಾರೋ ಅವರ ಪ್ರೊಫೆಷ್ನಲ್ ವಾಲ್ಯೂಮೈಸರ್ ಏರ್ ಡ್ರೈಯರ್ ಬಂದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಯಾವ ರೀತಿಯಾಗಿ ಏರ್ ಡ್ರೈನ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋನಲ್ಲಿ ನೀವು ತಿಳ್ಕೊಂಡಿದ್ದೀರಾ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.